ಇದು ಸುಮಾರು 150 ವರ್ಷಗಳ ಹಿಂದೆ ಹಿಂಬಾಲಿಸಿ ಬಂದು ಹಾಡಿಮನೆಯ ಮದನ ಕೈಯೇರಿ ನೆಲೆ ನಿಂತ ಸತ್ಯ ದೈವದ ಸತ್ಯಕತೆ. ಬೀಸೋ ಗಾಳಿ, ಹರಿಯೋ ನೀರು, ಹಾರೋ ಹಕ್ಕಿಗಳಿಗೂ ತನ್ನದೇ ಆದ ಸೋನೆ ಕಂಪನದ ಮುದಭಾಷೆ ಇದೆ. ಅದೇ ರೀತಿ ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಿಕರು ಆರಾಧಿಸಿಕೊಂಡು ಬಂದಂಥ ಈ ಕರಾವಳಿಯ ಅಗೋಚರ ಶಕ್ತಿಯ ದೈವದಿಂಡರುಗಳಿಗೂ ಒಂದು ಭಾಮಭಾವದ ಭಾಷೆ ಇದೆ. ಅಷ್ಟು ಮಾತ್ರ ಅಲ್ಲ, ಈ ನೆಲದ ಸತ್ಯ ದೈವಗಳು ತನ್ನನ್ನು ನಂಬಿ ಆರಾಧಿಸುವ ಜನಮಂದಿಗಳೊಂದಿಗೂ ಅದೇ ಭಾಮಭಾವದ ಭಾಷೆಯಲ್ಲಿ ಮಾತಾಡುತ್ತಾರೆ. ಅದು ಹಿಂದಿನ ಕಾಲ. ಇಂದಿಗೆ 3 ತಲೆಮಾರಿನ ತಲೆಗಳು ಬಾಳಿ ಬದುಕಿದ ಗತಕಾಲದಲ್ಲಿ ಕಡಲೂರು ಉಡುಪಿಯ ಪಕ್ಕದೂರಲ್ಲಿತ್ತೊಂದು ಹಾಡಿಮನೆ. ಹೌದು, ಇದೇ ಹಾಡಿಮನೆಯಲ್ಲಿ ನಡೆದ ಸತ್ಯ ಘಟನೆಯ ಸತ್ಯಕತೆ. ಅದು ದಿಟ್ಟ ನಿಂತ ದಟ್ಟ ಮರಮಟ್ಟುಗಳ ಮಧ್ಯೆ ತಂಪು ಗಾಳಿ ಬೀಸೋ ಹಚ್ಚ ಹಸಿರಿನ ಎಲೆಗಿಳೆಗಳ ಅರೆಕಾಡಿನ ನಡುಮಧ್ಯೆ ಇದ್ದ ಕಾರಣ ಈ ತೊಟ್ಟಿ ಮನೆ ಹತ್ತೂರಿಗೆ ಹಾಡಿಮನೆಯೆಂದೇ ಪರಿಚಿತ. ಕರಿದು ಪೋಯಿ ಪಾಡಿದಿಲ್ಲದ ಪಾರಿಕೇನ್ವರ, ಓ ಕರಿದು ಪೋಯಿ ಪಾಡಿದಿಲ್ಲದ ಪಾರಿಕೇನ್ವರ. ಬಾನು ಆಳುವ ಭಾಸ್ಕರನು ಬಾನಂಚಿಗೆ ಬಂದು ಭೂಮಿಯನ್ನು ಕೆಂಪಾಗಿಸುವ ಕಾಲ. ತನ್ನ ಘನದೇಹವನ್ನು ಹರಿಯೋ ನೀರಿನ ಸೆಲೆಗೆ ಒಡ್ಡಿ ಮನತುಂಬಿ ಮೀಯುವುದು ಈ ಕೂಕ್ರ ಪೂಜಾರಿಯವರ ದಿನಾ ಬೆಳಗ್ಗಿನ ವಾಡಿಕೆ. ಎರಡು ಅಂಗೈ ಮಧ್ಯೆ ನೊರೆಕಾಯಿಯನ್ನಿಟ್ಟು ತಿಕ್ಕಿ ತಿಕ್ಕಿ ಸವೆಸಿ ನೊರೆ ಜಳಕಾಯಿಸುವಂತೆ ತನ್ನ ಒಡ ಹುಟ್ಟಿದವರನ್ನು ಕೂಡ ಬೆನ್ನ ಹಿಂದೆ ಕಟ್ಟಿಕೊಂಡು ತನ್ನ ಬದುಕನ್ನೇ ಈ ನೊರೆಕಾಯಿಯಂತೆ ತವಿಸಿದ ಈ ಕೂಕ್ರ ಪೂಜಾರಿಯವರೇ ಈ ಹಾಡಿಮನೆಯ ಯಜಮಾನ. ಕರಿದು ಪೋಯಿ ಪಾಡಿದಿಲ್ಲದ ಪಾರಿಕೇನ್ವರ,
ದಿಲ್ಲದ ಪಾರಿಕೇನ್ವರ ಪಾರಿಕೇನ್ವರ ಓಡೆನ್ನಾಡೆನ್ನಾಡೆನ್ನಾಡೆನ್ನಾಡೆನ್ನಾಡೆನ್ನಾಡೆನ್ನಾನಾ ಓಡೆನ್ನಾಡೆನ್ನಾಡೆನ್ನಾಡೆನ್ನಾಡೆನ್ನಾಡೆನ್ನನಾ ಓಡೆನ್ನಾಡೆನ್ನಾಡೆನ್ನ ಮೈಯ ಶುದ್ಧಿಯಂತೆ ಮನಸ್ಸನ್ನು ಕೂಡ ಶುದ್ಧಿಯಾಗಿ ಇಟ್ಟುಕೊಂಡ ಈ ಕುಕ್ರ ಪೂಜಾರಿ ಮಹಾದೈವ ಭಕ್ತ. ಅದಕ್ಕೂ ಒಂದು ಬಲವಾದ ಕಾರಣವಿದೆ. ಪಾರಿಕೇನ್ವರ ಪಾರಿಕೇನ್ವರ ಬಾರಿ ಬೇರದ ನಟ್ಟಿದಿಲ್ಲು ಸುತ್ತು ಮದಲದ ಮಲ್ಲ ಇಲ್ಲು ಭಾರಿ ಬೀರದ ನಟ್ಟಿದಿಲ್ಲು ಸುತ್ತು ಮದಲದ ಮಲ್ಲ ಇಲ್ಲು ಪಾಡಿದಿಲ್ಲ ಮದನ ಕೈತ ಪಾಡಿದಿಲ್ಲ ಮದನ ಕೈತ ಸತ್ಯೋದೈವೋಲೆ ಬಿರಾಕೇನ್ವರ ವರ ಬಿರಾಕೇನ್ವರ. ಜನನ ಕಾಲದಲ್ಲೇ ಮರಣ ನಿಶ್ಚಿತವಾಗಿ ಮಣ್ಣು ಸೇರುವ ಈ ಬಣ್ಣ ಬದುಕಿನ ಮನುಕುಲವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವುದೇ ಈ ಕರಾವಳಿಯ ಅಗೋಚರ ದೈವದಿಂಡರುಗಳು. ಸತ್ಯ, ಈ ದೈವಗಳು ಧರ್ಮ ಧಿಕ್ಕರಿಸಿದ ಅಧಮನಿಗೆ ಅರಗಳಿಗೆಯಲ್ಲೇ ಧರ್ಮದಾರಿಯ ನಡೆ ಕರುಣಿಸಿದರೆ ಧರ್ಮದಿಂದ ಬಾಳಿ ನಡೆದವನನ್ನು ಎತ್ತಿಕೊಂಡಾಡುತ್ತಾವೆ. ಈ ರೀತಿಯಾಗಿ ಸತ್ಯ ಧರ್ಮದಿಂದ ಬಾಳಿ ಬದುಕಿದ ಈ ಕೂಕ್ರ ಪೂಜಾರಿಯವರ ಹಾಡಿಮನೆಯ ಎತ್ತರದ ಮದನ ಕೈಯ ಹಲಗೆ ಏರಿ ನೆಲೆಯೂರಿತೊಂದು ಕಾಣಿಕದ ದೈವ. ಬರೀ 2 ಹೂಜಿ ತೋಡ ನೀರು, 2 ಎಸಲು ರಣಕೆಂಪು ಕಾಡು ಚೇಪುಲ ಹೂವಿನ ಅಲಂಕಾರದಲ್ಲಿ ಮಿಂಚುವ ಈ ದೈವವನ್ನು ನೆನೆದು ಅಕ್ಕಸಕ್ಕೆ ಹಾರಿಸಿದ ಹೊಂಬಾಳೆಯ ಎಸಳು ಈ ಭೂಮಿಯ ತಳ ಮುಟ್ಟೋ ಮುಂಚೆ ನಾವಂದುಕೊಂಡ ಮಾತನ್ನು ಫಲಿಸಿಕೊಡುವ ಕಾಣಿಕದ ದೈವ ನೆಲೆ ನಿಂತಿರುವುದು ಇದೇ ಕುಕ್ರ ಪೂಜಾರಿಯವರ ಈ ಹಾಡಿಮನೆಯ ಮದನ ಕೈಯ ಹಲಗೆಯಲ್ಲಿ. ಗತಕಾಲದಲ್ಲಿನ ಮಣ್ಣಗುಂಡಿಯ ಗರ್ಭದೊಳಗೆ ಸಮಾಧಿಯಾದ ಈ ಸತ್ಯಕಥೆಯ ಲವಲೇಶದ ರಣಕಣವನ್ನು ಹೆಕ್ಕಿದಾಗ ದಕ್ಕಿದ ಕಥೆಯೇ ರಣರೋಚಕ. ಅಂದು ಊರ ಮಂದಿಗಳಿಗೆ ಗಾಢ ನಿದ್ರೆ ಆವರಿಸಿದ ಕಾಲ. ಅದು ಭೂತಾಯ ಹಸಿರ ಮೈ ಮೇಲೆ ಇಬ್ಬನಿ ಚೆಲ್ಲುವ ಕರಿಕತ್ತಲ ಶುಭ ಕಾಲ. ಆಗಲೇ ಗೋಚರಿಸುತ್ತೊಂದು ದಗದಗನೆ ಉರಿಯುವ ಮಿಂಚು ಜೀಟಿಕೆಯ ಬೆಳಕು. ಕತ್ತಲೆಯನ್ನು ಮೆಟ್ಟಿ ಮುಂದೆ ಮುಂದೆ ಬರುತ್ತಿರುವ ಈ ಜೀಟಿಕೆಯ ರಣಜ್ವಾಲೆಯನ್ನು ಹಿಂದೆ ಹಿಂದೆ ಹಿಂಬಾಲಿಸಿಕೊಂಡು ಇದೇ ಹಾಡಿಮನೆಯ ಕಡೆಗೆ ಬಂದಿತೊಂದು ಕಾಣಿಕದ ದೈವ. ಅರಸೊತ್ತಿಗೆಯಲ್ಲಿ ಆಳಿಮೆರೆದ ಬಾಳ ಬದುಕು ಅದ್ಯಾವುದೂ ಶಾಶ್ವತವಿಲ್ಲದೆ ಈ ಮಣ್ಣೊಳಗೆ ಕರಗಿ ಲೀನವಾಯಿತು. ಮಡಿಮಂಗಳದಿಂದ ಕೂಡಿಪೇರಿಸಿದ ಸಿರಿ ಸಂಪತ್ತುಗಳು ಈ ಭೂಮಿಯಲ್ಲಿ ಸಂಪೂರ್ಣ ನಿರ್ನಾಮ ಆಗಿ ಹೋಯಿತು. ಇಂದು ಕಾಲ ಬದಲಾಗಿದೆ. 150 ವರ್ಷಗಳ ಹಿಂದೆ ದೈವ ತಾನಾಗೇ ಬಂದು ನೆಲೆ ನಿಂತ
ಪೂರ್ವಜರು ಬಾಳಿ ಬದುಕಿದ ಈ ಹಾಡಿಮನೆ ಕೂಡ ಬದಲಾವಣೆಯ ಬಾಯಿಗೆ ಸಿಲುಕಿ ಅರೆದರೆಯಾಗಿ ನೆಲ ಕಚ್ಚಿ ಸಂಪೂರ್ಣ ಮಣ್ಣಲ್ಲಿ ಕರಗಿ ಹೋಯಿತು. ಹೀಗೆ 150 ವರ್ಷಗಳಿಂದ ಪ್ರಕೃತಿ ತನ್ನ ಬದಲಾವಣೆಯ ನಿಯಮವನ್ನು ನಿರಂತರ ಜಾರಿಯಲ್ಲಿರಿಸಿದೆ. ಈ ಸಹಜ ಬದಲಾವಣೆಯೊಂದಿಗೆ ಕಾಲಾಂತರದಲ್ಲಿ ಈ ಹಾಡಿಮನೆಯ ಯಜಮಾನ ಕುಕ್ರ ಪೂಜಾರಿಯವರು ಕೂಡ ಪೂರ್ಣಾಯುಷ್ಯ ಪಡೆದು ಎಂದು ಸ್ವರ್ಗ ಸೇರಿದ್ದಾಗಿದೆ. ಆದರೆ ಇತಿಹಾಸದ ಪುಟಗಳನ್ನು ಪಲ್ಲಟಿಸಿ ನೋಡಿದರೆ ಈ ನಾಡಲ್ಲಿ ಸಿಗುವ ಸೋಜಿಗವನ್ನು ಮಾತ್ರ ನಂಬಲ ಸಾಧ್ಯ. ಈ ಮಾಯಾ ಸೋಜಿಗಕ್ಕೆ ಇಂಬು ಕೊಡುವಂತೆ ಈ ನಾಡಲ್ಲಿ ಎಲ್ಲವೂ ನಾಶವಾಗಬಹುದು. ಆದರೆ ಹೃದಯದ ಅಂತರಾಳದಿಂದ ನಂಬಿ ಪೂಜಿಸಿದ ದೈವದ ಕೊಡಿಯಡಿ ಮಾತ್ರ ಅಳಿದು ನಾಶವಾಗಿ ಹೋದ ಉದಾಹರಣೆಗಳೇ ಇಲ್ಲ. ಕಣಕಣವು ಕರಗಿ ಹೋದ ಈ ಹಾಡಿಮನೆಯ ಅಸ್ಥಿಪಂಜರಗಳ ಮಧ್ಯೆ ದೈವ ತಾನು ನೆಲೆನಿಂತ ಮದನ ಕೈಯನ್ನು ಮಾತ್ರ ಒಂದಿಂಚು ಅತ್ತಿತ್ತ ಅಲುಗಾಡದಂತೆ ಸತತ 150 ವರ್ಷಗಳಿಂದ ಬಾನಿಗೆ ಬಾಯ್ತೆರೆದು ನೆಟ್ಟ ನೇರ ನಿಲ್ಲಿಸಿದ ಈ ಗೋಡೆಯ ರೋಚಕ ದೃಶ್ಯವಂತೂ ತುಳುನಾಡಿನ ದೈವಗಳ ಕಾರ್ಣಿಕದ ಮಾಯೆಯು ಎಲ್ಲರನ್ನೂ ದಂಗುಬಡಿಸುವಂತಿತ್ತು. ಈ ರೀತಿಯಾಗಿ ಬಿದ್ದು ಹೋದ ಹಾಡಿಮನೆಯ ಮದನ ಕೈಯಲ್ಲಿ ಮೆರೆಯುವ ದೈವಶಕ್ತಿಯನ್ನು ಕುಕ್ರ ಪೂಜಾರಿಯವರ ಈಗಿನ ಹೊಸ ಪೀಳಿಗೆಯು ಭಯಭಕ್ತಿಯಿಂದ ತಂದು ತಮ್ಮ ಜಾಗದಲ್ಲಿ ಗುಡಿ ಕಟ್ಟಿ ಆರಾಧಿಸುವ ಜೊತೆಗೆ 150 ವರ್ಷಗಳ ನಂತರ ಅಂದರೆ ಇವತ್ತಿನ ದಿನ ಅದೇ ದೈವಕ್ಕೆ ವಿಜೃಂಭಣೆಯ ಸಿರಿಸಿಂಗಾರದ ಕೋಲಸೇವೆ ನಡೆಯಿತು. ಆ ಕಾಲದಿಂದಲೂ ನಿಮ್ಮ ಬೆಂಗಾವಲಾಗಿದ್ದ ನಾನು ಧರ್ಮದಿಂದ ನಡೆಯುವ ಈ ಸಂಸಾರದ ಹಿಂದೆ ಸದಾ ಇರಲಿದ್ದೇನೆಂದು ಅಭಯ ನೀಡಿದ ದೈವವು ತಾನು 150 ವರ್ಷಗಳ ಹಿಂದೆ ಧರ್ಮನಿಷ್ಠೆಯ ಪೂರ್ವಿಕರನ್ನು ಹಿಂಬಾಲಿಸಿ ಬಂದ ನುಡಿಪಾರಿ ಹೇಳುತ್ತಾ ಇದ್ದ ಸಂಸಾರವನ್ನು ಆಶೀರ್ವದಿಸಿದರೆ, ಆ ಕಾಲದಲ್ಲಿ ಈ ಸಂಸಾರದ ಪೂರ್ವಜ ಕುಕ್ರ ಪೂಜಾರಿಯವರ ತಾಯಿ ಬೊಗ್ಗಿ ಪೂಜಾರ್ತಿಯ ಹಿಂದೆ ಬಂದ ಈ ದೈವದ ಕತೆ ಒಂದು ರಣರೋಚಕ. ಅಂದು ರಾತ್ರಿ ಊರ ಜನಮಂದಿಗಳು ಸೊಂಪು ನಿದ್ರೆಗೆ ಜಾರಿದ ಹೊತ್ತು ಪೂರ್ವಿಕರ ಮನೆಯ ದೈವಕೋಲಕ್ಕೆ ಬಂದ ಕುಟುಂಬದ ಎಲ್ಲರೂ ತಮ್ಮ ತಮ್ಮ ಕಷ್ಟಗಳನ್ನು ದೈವದ ಮುಂದೆ ಹೇಳಿಕೊಂಡರೆ, ಹಾಡಿಮನೆಯ ಪೂರ್ವಿಕರ ಯಜಮಾನ ಅಂಗರ ಪೂಜಾರಿಯ ಧರ್ಮಪತ್ನಿ ಬೊಗ್ಗಿ ಪೂಜಾರ್ತಿಯು ತಾನೂ ಕೂಡ ದೈವದ ಮುಂದೆ ತನ್ನ ಕಷ್ಟವನ್ನು ಅವಲತ್ತುಕೊಂಡಿದ್ದಾಳೆ.
ಓ ದೈವ, ಸದಾಕಾಲ ನನ್ನ ಬೆನ್ನ ಹಿಂದೆ ಇದ್ದು ತನ್ನ ಮತ್ತು ತನ್ನ ಕುಟುಂಬದ ಕಷ್ಟಗಳನ್ನು ನಿವಾರಿಸೋ ತಂದೆ ಎಂದು ದೈವದ ಮುಂದೆ ಸೆರೆಗೊಂಡಿದ್ದಾಳೆ. ತನ್ನ ನೋವನ್ನು ಭಿನ್ನಯಿಸಿಕೊಂಡು ಕಣ್ಣೀರಿಟ್ಟು ದೈವ ನೀಡಿದ ಅಭಯದ ಪ್ರಸಾದವನ್ನು ಕಂಚು ಹರಿವಾಣದಲ್ಲಿ ಇರಿಸಿಕೊಂಡು ತನ್ನ ಮನೆ ಕಡೆ ಹೊರಟ ಈ ಬೊಗ್ಗಿ ಪೂಜಾರ್ತಿಯ ಬದುಕಲ್ಲಿ ನಡೆಯಿತೊಂದು ರೋಮಾಂಚನಗೊಳಿಸುವ ದೈವ ಸೋಜಿಗ. ಬೀರದ ನಟ್ಟಿದಿಲ್ಲು ಸುತ್ತು ಮದೆಲುದ ಮಲ್ಲ ಇಲ್ಲು ಪಾಡಿದಿಲ್ಲ ಮದನ ಕೈತ, ಪಾಡಿದಿಲ್ಲ ಮದನ ಕೈತ ಸತ್ಯೋ ದೈವೋಲೆ ಬಿರಾಕೇನ್ವರ ವರ ಬಿರಾಕೇನ್ವರ ಬಿರಾಕೇನ್ವರ. ಕಂಚಿ ಮುಗೊಟು ನಿಲೆತಿ ದೈವೊಲೆ ಮಿಂಚಿತಿ ಬಲದ ಪುರ್ಲು ಅರ್ಲುಡು. ಕಂಚಿ ಮುಗೊಟು ನಿಲೆತಿ ದೈವೊಲೆ ಮಿಂಚಿತಿ ಬಲದ ಪುರ್ಲು ಅರ್ಲುಡು. ದಿಸಲ ಸರ್ತುಗು ಗೊಂದಲಂಕಾಯ ಪುರ್ಪ ಪೂವರಿದಕದು ನಟ್ಟಿಯ ಪುರ್ಪ ಪೂವರಿದಕದು ನಟ್ಟಿಯ. ಓಡನಾಡನ್ನಾನ ಓಡನಾಡನ್ನಾನ ಆಡನಾಡನ್ನನ. ಬರ್ಪಿ ಬಗಲದ ಬಂಗಮ್ಮ ಜಲ ಕರ್ಮ ಕೆಡುಕುದ ಕಷ್ಟ ಗಿಡ್ಡಲ. ಬರ್ಪಿ ಬಗಲದ ಬಂಗಾಮ ಜಲ ಕರ್ಮ ಕೆಡುಕುದ ಕಷ್ಟ ಗಿಡ್ಡಲ. ಧರ್ಮ ತಾದಿದ ಬೋಧ ಕೋಡ್ಯಾಲ ಧರ್ಮ ತಾದಿದ ಬೋಧ ಕೋಡ್ಯಾಲ. ಓಡನಾಡನ್ನನ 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 ಓಡನಾಡನ್ನನ. ಕನಟು ಕಣ್ಣು ಕಟ್ಟಾದ ನಿಕ್ಕಯ್ಯನ್ನ ನಿಜರೂಪನು ತೋಜಾವನ ನೇಗಿ ಲೋಕದ ಮಾಯೆಯಾನೆ. ನಿನ್ನ ದುಃಖದ ಮದಿಪುಗು ನಿನ್ನ ಬೆರಿಯಾರ ಯಾನಿಪ್ಪೆ ಬಂದು ನಿಕ್ಕು ಕೊರ್ತಿನ ಬಲುಭಾಷೆ ಒಂದು ಅಂದೆ ಈ ದುಃಖದೋರುದ ನಟ್ಟಿನ ನಿನ್ನ ದುನಿಪುಗು ಯಾನ ನಿನ್ನ ಬೆರಿಯಾರ ಬೈದೆ. ನಿನ್ನ ದುಃಖದರಿದ್ರೂ ದೂರ ಮಲ್ಪಾವೆ ಉರ್ಕರುಣ ಭಾಗ್ಯೋಡು ನಿನ್ನ ಬೆರಿಬುದ ಯಾರವೆ.
ಕಠಿಣ ಭಾಷೆನ ಕಟ್ಟಾದು ಕೊರ್ಪೆ ಕಂಚಿನ ಕೋಟೆ ಗರ್ಭದ ಬೇಲಿಯಾದ ನಿನ್ನ ಬೆರಿಯಾರ ಯಾನೊಪ್ಪುವೆ ನಿನ್ನ ಬೆರಿಯಾರ ಮೈದೆ ನಿನ್ನ ಬೆರಿಯಾರ ಯಾನೊಪ್ಪುವೆ ನಿನ್ನ ಬೆರಿಯಾರ ಮೈದೆ ಬೆರಿಯಾರ ಬೈದಿನಿ ಒಂದೊಂದಾಂಡ ಈ ಅಂಕ ತೋಚಿದು ಬರುಡು ತೋಚಿದು ಬರುಡು ಈ ರೀತಿಯಾಗಿ ಜಗತ್ತು ಪಾಲಿಸುವ ಮೇಗಿಲೋಕದ ಸತ್ಯದೈವಗಳು ನಂಬಿದ ಭಕ್ತರನ್ನು ಹಿಂಬಾಲಿಸಿ ಬಂದು ಮಣ್ಣು ಸೇರುವ ಈ ಬಣ್ಣ ಬದುಕಿನ ಮನುಕುಲವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತಿವೆ, ನಿರಂತರ ಕಾಯುತ್ತಿರುತ್ತವೆ. ಮದನ ಕೈತ ಪಾಡಿದಿಲ್ಲ ಮದನ ಕೈತ ಸತ್ಯೋದೈವೋಲೆ ಬಿರಾಕೇನ್ವರ ವರ ಬಿರಾಕೇನ್ವರ ಬಿರಾಕೇನ್ವರ ಕಂಚಿ ಮುಗೊಟು ನಿಲೆತಿ ದೈವಲೆ ಮಿಂಚಿತಿ ಬಲದ ಪುರ್ಲು ಅರ್ಲುಡು ಕಂಚಿ ಮುಗೊಟು ನಿಲೆತಿ ದೈವಲೆ ಮಿಂಚಿತಿ ಬಲದ ಪುರ್ಲು ಅರ್ಲುಡು ದಿಸಲ ಸರ್ತುಗು ಗೊಂದಲಂಕಾಯ ಪುರ್ಪ ಪೂವರಿದಕದು ನಟ್ಟಿಯ ಪುರ್ಪ ಪೂವರಿದಕದು ನಟ್ಟಿಯ ಓಡನಾಡನ್ನಾನ ಓಡನಾಡನ್ನಾಡನ್ನಾಡನ್ನನ ಬರ್ಪಿ ಬಗಲದ ಬಂಗಮ್ಮ ಜಲ ಕರ್ಮ ಕೆಡುಕದ ಕಷ್ಟ ಗಿಡ್ಡಲ ಬರ್ಪಿ ಬಗಲದ ಬಂಗಾಮ ಜಲ ಕರ್ಮ ಕೆಡುಕದ ಕಷ್ಟ ಗಿಡ್ಡಲ ಧರ್ಮ ತಾದಿದ ಬೋಧ ಕೋಡ್ಯಾಲ ಧರ್ಮ ತಾದಿದ ಬೋಧ ಕೋಡ್ಯಾಲ ಓಡನಾಡನ್ನನ ಓಡನಾಡನ್ನನ ಓಡನಾಡನ್ನ